ಮಕ್ಕಳಿಗೆ ಆಸ್ತಿಯನ್ನು ಮಾಡಬಾರ್ದು, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಮಕ್ಕಳಿಗಾಗಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದಂತಹ ಪ್ರೊಫೆಸರ್ ತಂದೆ ಮಕ್ಕಳಿಗೂ ಕೂಡ ಉನ್ನತ ವಿದ್ಯಾಭ್ಯಾಸವನ್ನು ಕೊಡಿಸಿದ್ರು. ಆದರೆ ಏನು ಮಾಡೋದು, ಬುದ್ಧಿವಂತ ಮಕ್ಕಳು ತಮ್ಮ ತಂದೆಯನ್ನೇ ಹೊರಹಾಕಿದಂತಹ ಘಟನೆ ಕೂಡ ನಡೆದಿತ್ತು. ಅಪ್ಪನ ವಿರುದ್ಧವೇ ಕತ್ತಿ ಮಸೆದರೆಂಬ ಕಾರಣಕ್ಕೆ ಅಪ್ಪ ಕೋರ್ಟ್ ಮೊರೆ ಹೋಗಿ ಮನೆಯಲ್ಲಿದ್ದ ಮಗನನ್ನು ಪೊಲೀಸರ ಸಮ್ಮುಖದಲ್ಲಿ ಮನೆಯಿಂದ ಆಚೆ ಹಾಕಿದ್ದಾರೆ. ಮಗನ ಮೇಲಿನ ಕೋಪಕ್ಕೆ ಮಕ್ಕಳಿಗೆ ಬರೆದಿದ್ದಂತಹ ವಿಲ್ನಲ್ಲೇ ತಂದೆ ಕ್ಯಾನ್ಸಲ್ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯಲ್ಲಿ ನಡೆದಂತಹ ಘಟನೆ ಬಗ್ಗೆ ಅಪ್ಪ ನಮ್ಮ ನ್ಯೂಸ್6 ಜೊತೆಗೆ ಪ್ರತಿಕ್ರಿಯೆ ಮಾತನಾಡಿದ್ದಾರೆ. ಏನು ಕೇಳಿದ್ದಾರೆ ನೋಡೋಣ, ಬನ್ನಿ. ನಾನು ಎಷ್ಟು ಹಿಂಸೆ ಪಡಬೇಕು ಅವರಿಂದ? ನಾನು ಮನುಷ್ಯನಲ್ವಾ, ನನ್ನನ್ನು ರಕ್ತ ಹರಿತಾ ಇಲ್ವಾ, ಉಪ್ಪು ಖಾರ ತಿನ್ನಲ್ವಾ, ಸಿಟ್ಟು ಸಿಡುಕು ಕೋಪ ತಾಪ ನನಗೂ ಇರೋಲ್ವಾ? ನಾನೇನು ಬುದ್ಧನಲ್ಲ ಸರ್, ಗಾಂಧಿ ಅಲ್ಲ, ನಾನೊಂದು ಮನುಷ್ಯನೇ ಸರ್. ನನ್ನನ್ನು ತಪ್ಪಾಯಿತು ಅಂತ ಕೇಳೋ ಅವಶ್ಯಕತೆ ಇಲ್ಲ. ನಾನೇನು ದೇವರು ಅಲ್ಲ, ಅಷ್ಟು ದೊಡ್ಡ ಮನುಷ್ಯನೂ ಅಲ್ಲ. ನನಗೆ ತಪ್ಪಾಯಿತು ಅನ್ನೋದು ಬೇಡ. ಅವ್ರ ಮೊದಲು ಜೀವನ ಮಾಡೋದನ್ನು ಕಲೀಲಿ. ನಾನು 20,000 ರೂಪಾಯಿ ಯಾವುದೇ DYSP ಹತ್ರ ನಾನೇ 20,000 ರೂಪಾಯಿ ಕೊಡ್ತೀನಿ ಅಂತ ವಾಲಂಟಿಯರ್ ಆಗಿ ಹೇಳಿ 6 ತಿಂಗಳು ಕಳಿಸ್ತೀನಿ 20,000. ಅದ್ರ ಜೊತೆಗೆ ನಾನು 20,000 ದುಡ್ಡು ಕೊಟ್ಟರೆ ಆಗೋಲ್ಲ ಸರ್ ಬದುಕೋಕ್ಕೆ? ಅಷ್ಟು ಕೊಡ್ತಾಯಿದ್ರೆ ಆಗಲೇ ಬಂದು ನನ್ನ ಮೇಲೆ ಕೇಸ್ ಹಾಕಿದ್ರು. ನಾನೇ ಕೊಡಬೇಕು 20,000? ನಾನೇ ಕೊಡಬೇಕು? ಅವ್ರ ಮಕ್ಕಳಿಗೆ ಅವ್ರು ಮಾಡಿಕೊಳ್ಳಿ, ನನ್ನ ಮಕ್ಕಳಿಗೆ ನಮ್ಮ ತಂದೆ ಏನು ಮಾಡಿಲ್ವಲ್ಲ, ನಾನೇ ಮಾಡಿದ್ದೀನಿ, ಅವರು ಹಾಗೆ ಮಾಡಿಕೊಳ್ಳಿ. ಆದರೆ ತಂದೆ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ, ಇವರ ಪುತ್ರ ಹೇಗೆಲ್ಲ ಮಾತನಾಡಿದ್ದಾರೆ ಕೇಳೋಣ, ಬನ್ನಿ. ತಾಯಿ ಅವು ಮತ್ತು ಅವರೂ ನೋಡ್ಕೋತಾ ಇದ್ವಿ. 2004ರಲ್ಲಿ ನಮ್ಮ ತಂದೆನೇ ಮತ್ತೊಮ್ಮೆ ನಾನು ಹೇಳ್ತೀನಿ, ನಮ್ಮ ತಂದೆನೇ ಮನೆಗೆ ಯಲಂಕದಲ್ಲಿ ಅಡ್ವಾನ್ಸ್ ಅವರೇ ಕೊಟ್ಟು ನೀವು ಅಲ್ಲಿ ಹೋಗಿ ಸ್ವಲ್ಪ ದುಡ್ಕೊಳ್ಳಿ ಚೆನ್ನಾಗಾಗಿ ಅಂಥೇಳಿ ಅವರೇ ನಮಗೆ ಇದು ಮಾಡಿದ್ರು. 2004ಕಾಲಿಗೆಲ್ಲ ಕಳಿಸ್ಬಿಟ್ಟು ನಮ್ಮ ಮಗಳಿಗೆ ನನ್ನ ತಂಗಿಗೆ ಎಲ್ಲ ದಾನ ಎಲ್ಲ ಪ್ರಾಪರ್ಟಿನ ದಾನ ಮಾಡಿದ್ದಾಳೆ. ದಾನ ಮಾಡಿರೋ ಪ್ರಾಪರ್ಟಿಗಳಲ್ಲಿ ನನ್ನ ಹೆಸರು ಎಲ್ಲೂ ಇಲ್ಲ, ಸೈನ್ ಎಲ್ಲೂ ಇಲ್ಲ. ಇದೆಲ್ಲ ದುರುದ್ದೇಶವಾಗಿ ಮಾಡಿದ್ದಾರೆ. ಎಲ್ಲ ಸ್ವಲ್ಪ ದಾನ, ಈಗ ಅವರು ಪ್ರಾಪರ್ಟಿಯನ್ನು ಅವ್ರ ಮಗಳಿಗೆ ಕೊಡಬೇಕಂದ್ರೆ ನಮಗೇನು ಅಭ್ಯಂತರ ಇರ್ತಾಯಿರಲಿಲ್ಲ. ನನ್ನ ಒಂದು ಸೈನ್ ಹಾಕ್ಬಿಟ್ಟಿದ್ರೆ, ವಿಟ್ನೆಸ್ ಸೈನ್ ಹಾಕ್ಬಿಟ್ರೆ ಇಷ್ಟೆಲ್ಲ ಸಮಸ್ಯೆ ಆಗ್ತಿರಲಿಲ್ಲ. ಪ್ರತಿಯೊಂದನ್ನು ದಾನ ಮಾಡೋದು. ಇದು ಯಾವಾಗ ನಮ್ಗೆ ಹೊರಗಡೆ ಬಂತು ಅಂದರೆ 2019ರಲ್ಲಿ ಬಂತು. ಯಾಕೆ ಹೊರಗಡೆ ಬಂತು ಅಂದರೆ ನಮ್ಮ ತಾಯಿ ಸತ್ತ ನಂತರ ಬಂತು ಹೊರಗಡೆ. ಸರಿ, ಇನ್ನೊಂದು ವಿಚಾರ, 2 ಎಕರೆ ಜಮೀನನ್ನು 2019ರಲ್ಲಿ ನಮ್ಮ ತಾಯಿ ನಿಧನನಾದ ನಂತರ 14 ದಿವಸಕ್ಕೆ, ಅದಕ್ಕೂ ಪ್ರೂಫ್ ಇದೆ, 14 ದಿವಸದಲ್ಲಿ ನಮ್ಮ ತಾಯಿಯ ಚಿತೆ ಇನ್ನೂ ಆರೇ ಇಲ್ವೇನೋ, 14ನೇ ದಿವಸ ಅಂದರೆ ತಿಥಿಯಾಗಿ 3ನೇ ದಿವಸಕ್ಕೆ ಹೋಗಿ 2 ಎಕರೆ ದಾನ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ನಡೀತಿ, ಅದು ಏನೋ ಕದ್ದು ಮುಚ್ಚಿ ದಾನ ಮಾಡ್ಕೊಂಡಿದ್ದು, ನಮ್ಮನ್ನು ಮನೆಯಿಂದ ಹೊರಗಡೆ ಓಡಿಸಿ 11ನೇ ದಿವಸ ನಮ್ಮನ್ನು ಮನೆಯಿಂದ ಹೊರಗಡೆ ಓಡಿಸಿ ಆ ಕೆಲಸವನ್ನು ಮಾಡಿದ್ದಾರೆ. ಇಷ್ಟೆಲ್ಲ ವಿವಾದ ನಡೀತಾ ಇದ್ರು, ನ್ಯಾಯಾಲಯದ ದಾವೆ ನಡೀತಾ ಇದ್ರು 2020 ಅಂದರೆ ಹೋದ ವರ್ಷ 2020ರಲ್ಲಿ ಆಗಸ್ಟಲ್ಲಿ ಮತ್ತೆ ಮಗಳಿಗೆ 4 ಎಕರೆ ದಾನ ಮಾಡಿದ್ದಾರೆ. ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಬಟ್ ಆದ್ರೂ ಮಗಳಿಗೆ ಮತ್ತೆ 4, ಅದು ಊರ್ಜಿತ ಆಗೋದಿಲ್ಲ, ಅದು ಬೇರೆ ಪ್ರಶ್ನೆ. ಬಟ್ ಇದು ಅದನ್ನು ಮಾಡಿದ್ದಾರೆ. ಇದನ್ನು ಸಹ ನಾವು ಪ್ರಶ್ನೆ ಮಾಡಿದ್ವಿ, ಯಾಕೆ ಮಾಡ್ತಾ ಇದ್ದೀವಿ, ಮೈಕ್ ಮಾಡ್ತಾ ಇದ್ದೀರಿ, ನನ್ನ ಇಷ್ಟ, ಸ್ವಯಾರ್ಜಿತ ಅಂತಾರೆ. ಬಟ್ ಕೋರ್ಟ್ ಅವರು ಇನ್ನೂ ಡಿಸೈಡ್ ಆಗಿಲ್ಲ, ಅದು ಸ್ವಯಾರ್ಜಿತ ಪಿತ್ರಾರ್ಜಿತ ಅಂತ ಕೋರ್ಟ್ ಡಿಸೈಡ್ ಆಗಿಲ್ಲ. ಅದು ಕೋರ್ಟ್ ಅವರು ಅದನ್ನು ಕ್ರಮ ಅದನ್ನು ಆದೇಶವನ್ನು ಕೋರ್ಟ್ ಅವರು ಅದನ್ನು ನೋಡ್ಕೋತಾರೆ. ಇಷ್ಟೆಲ್ಲ ನಮಗೆ ಇಷ್ಟೆಲ್ಲ ಹಿಂಸೆಗಳನ್ನು ಕೊಡ್ತಾ ಇದ್ದಾರೆ. ನಾವು ಕೇಸನ್ನು ಫೈಲ್, ಆಸ್ತಿ ವಿವಾದ, ಒಟ್ಟು ಕುಟುಂಬದ ಆಸ್ತಿ ಅಂತ ವಿವಾದವನ್ನು ಕೇಸನ್ನು ದಾವೆಯನ್ನು ಕೂಡಿದ ನಂತರವೇ ಎಲ್ಲ ಬೆಳವಣಿಗೆಗಳು, ಆ ನಂತರವೇ ಅವ್ರು ಹೋಗಿ ಅಲ್ಲಿ ನಾವು ಯಾವಾಗ ಕಂಪ್ಲೇಂಟನ್ನು ಕೊಟ್ಟಿದ್ದು, ಹೆಂಡತಿ ಮೇಲೆ ಹೊಡೆದಿದ್ದ ಕಂಪ್ಲೇಂಟನ್ನು ಕೊಟ್ಟರು ನಮ್ಮ ಮಿಸ್ಸಸ್ಸು ಅವ್ರಿಗೆ, ಈಗ ಆಗ ಹೋಗಿ ಅವರು ಅನಂತರ ಹೋಗಿ ಅಲ್ಲಿ ದಾವೆಯನ್ನು ಹೂಡ್ಕೊಂಡಿದ್ದೆ, ನನ್ನ ಸೀನಿಯರ್ ಸಿಟಿಸನ್ ನನಗೆ ತೊಂದರೆ ಆಗ್ತಾಯಿದೆ ಅಂತೇಳಿ. ಸೊ ಸೀನಿಯರ್ ಸಿಟಿಸನ್ ಆ್ಯಕ್ಟ್ ಇವಾಗ ಸರಿ, ಸೀನಿಯರ್ ಸಿಟಿಸನೇ ನಾವು ನೋಡ್ಕೋತೀವಿ ಅಂತ ಹೇಳಿದ್ದೀವಿ. ನಮ್ಗೆ ಇವಾಗ ಅಭ್ಯಂತರ ಏನಿಲ್ಲ, ಅವ್ರು ಇಲ್ಲಿರ್ಬೋದು, ದೊಡ್ಡ ಮನೇಲಿ ಅವ್ರು ಇರ್ಬೋದು, ಚಿಕ್ಕ ಮನೇಲಿ ಔಟ್ ಹೌಸ್ ಇದೆ, ನಾವು ಇರೋದಕ್ಕೆ ರೆಡಿಯಾಗಿದ್ದೀವಿ. ಬಟ್ ಆದರೆ ಅವ್ರು ಅದನ್ನು ಒಪ್ತಾ ಇಲ್ಲ. ಹಾಂ, ಸೊ ಇಷ್ಟನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಸೊ ಇದು ಎಲ್ಲ ಕುಂಭಕ್ಕೂ ಮಗಳದು, ಅಡಿಯಂದು, ಮತ್ತು ತಂದೆದು ದುರುದ್ದೇಶಪೂರ್ವಕ್ಕೆ ಇದು ಮಾಡ್ತಾ ಇರೋದು ಅಂತೇಳಿ ನಾನು ಯಾವುದೇ ಕಾರಣಕ್ಕೂ ನಮ್ಮ ಮನೆಯಿಂದ ನಾವು ಓಡಿಸಿಲ್ಲ, ಓಡಿಸೋದು ಇಲ್ಲ. ಅಷ್ಟೇ ಸರ್. Subscribe now and press the bell icon. Never miss an update.